comissão nossa, comissão nossa, no show, essa lá que eu vi no show de raça, e a senhora da Borna, na Borrinha, na aula de nós, a Lucina, a cidade de nós, no show de nós, a cidade de nós, a Lady, a cidade de nós, a cidade de nós, a cidade de nós, a cidade de nós, الحمد لله الحمد لله الحمد لله الذي جعلنا بالإيمان فردانا إلى دين الإسلام آمين الحمد لله الذي جعلنا من أمة محمد صلى الله عليه وسلم اللهم صل وسلم وبارك على سيدك حبيبك سيدنا محمد وعلى وصحبه عدد ما شئت منا صلاة دعينا قبول بارك الله اللهم صل صلاة كاملة وسلم سلاما تاما على سيدنا محمد الذي تنعم به القلب وتنفرد به القرب تنال بالرعاية وحسن الخطاب مستسقى الغمام بها بالكلمة وعلى آله وصحبه في كل مات ما فصل عنه كل معلوم لك اللهم وصل بلا الفقر نقر إلام القرآن العظيم وصلي على النبي عليه الصلاة والسلام رحمة النازلة بركة شاملة إن إلى ربنا سفينا سيد المصطفى محمد صلى الله عليه وسلم وإلى مراد جميل النبي على الأنبياء والعلماء يصدق الشهداء الصالحين وإلى خير الطاعة أجمعين اللهم زد لهم شرفا لا شرفهم فضلا لا خذلهم عزا لا عزهم وجاه لا جم كرم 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 اللهم اهدنا وجاهدنا في الجنة اللهم ادخلنا الجنة مع المؤمنين اللهم بحق من بركاته يا ولاد التجارة يا أبواب الخير وأبواب البركة يا أبواب العزة يا أبواب السلامة يا أبواب العافية اللهم بارك لنا في كل أمورنا بارك لنا فيما نحن فيه اللهم أنزل لنا البركة في هذه التجارة بركة طامة كما باركت العباد الصالحين اللهم يسر لنا أمورنا وأهدنا خطوتنا وأمدادنا بسلامة والعافية في ديننا ودنيانا اللهم يسر اللهم عافنا من كل بلاء الدنيا مصيبتها وشرها وعظمها وسهرها وعينها افتر اللهم كل المثل شر الاعداء وعدونا حسدنا وصاحبنا العائله الفقاني توفنا مسلمين وقطعنا بالصالحين اللهم اجعلنا من عبادك الصالحين يا رب العالمين اللهم انا نستحق الفاتحه المعظمه وسمع المغاني ان تفتح لنا كل خير وان تتفضل علينا بكل خير أنت جعلنا من أهل الخير أنت عاملنا يا مولانا معاملتك لأهل الخير أنت عفونا في أديان المسنى أولادنا صلابنا أقابنا زوالياتنا من كل مهنة بإذن الله تحدث المصر وعافة المظلم وغير إنك ولي من كل خير متفضل من كل خير من كل خير برحمتك يا رب الرحيم ربنا تقبل منا إنك أنت السميع العليم وتب علينا إنك التواب الرحيم آمين بجاه شفيع المذنبين برحمتك يا رب രണ്ട് മുതൽ നമ്മുടെ സൗത്ത് കൺട്രിയിൽ രംഗത്തെ വളരെ പ്രസിദ്ധിയോടെ ബിസിനസ് നടത്തിക്കൊണ്ടിരിക്കുന്ന രാജധാനി ഗോൾഡ് അല്ലേ ആ കമ്പനി അപ്പോൾ അതിൻ്റെ ഉടമസ്ഥന്മാർ വളരെ നല്ല നിലയിൽ ഇവിടുത്തെ മത ജാതി ഭാഷ ദേശഭേദമന്യേ എല്ലാവരുടെയും സഹായത്താൽ സഹകരണത്താൽ ഇവരുടെ ജ്വല്ലറി വളരെ അഭിവൃദ്ധിയിൽ മുന്നോട്ട് നീങ്ങിക്കൊണ്ടിരിക്കുകയാണ്. ആ സമയത്ത് തന്നെ ഇപ്പോൾ വളരെ വികസിച്ചു വരുന്ന ഒരു ടൗണായ ഡൽക്കാർ ഇവിടെയും ഇപ്പോഴിതാ അവർ ഷോറൂം ഉദ്ഘാടനം ചെയ്തു കഴിഞ്ഞു. ഇത് ഈ ടൗണിനെ വളരെയേറെ മുതൽ കൂട്ടാണ് എന്ന് ഞാൻ മനസ്സിലാക്കുന്നു. അതുകൊണ്ട് തന്നെ ഇത് നിലനിൽക്കണം, എല്ലാവരും സഹകരിക്കണം. വളരെയേറെ സഹകരണത്തോടു കൂടി ഇങ്ങനെയുള്ള സ്ഥാപനങ്ങൾ ഇനിയും നമുക്ക് നമ്മുടെ ഭാഗങ്ങളിലും ടൗണുകളിലും വളർന്നു വരണം, അതിനുള്ള അനുഗ്രഹിക്കട്ടെ എന്ന് ഞാൻ ദുആ ചെയ്യുന്നു. സർവ്വവിധ ആശംസകളും ഈ സ്ഥാപനത്തിൻ്റെ ഉടമസ്ഥന്മാർക്ക് ഞാൻ നേരുന്നു.
ಸಲಾಮ್ ಅಲೈಕುಮ್. ನಮಗೆಲ್ಲ ಅಭಿಮಾನವಾಗ್ತಾ ಇದೆ ಅವರಿಗೆ. ನಾವು ಎಲ್ಲರೂ ಅವರ ದೀರ್ಘಾಯುಷ್ಯ ಆಯುರಾರೋಗ್ಯಕ್ಕಾಗಿ ಪ್ರಾರ್ಥಿಸಬೇಕು, ಎಲ್ಲರೂ ದುವಾ ಮಾಡಬೇಕು ಅಂತ ಹೇಳಿ ವಿನಂತಿಸುತ್ತಾ, ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿಲ್ಲಾ ಈ ಶೋರೂಮ್ 2018 ಸಣ್ಣದಾಗಿ ಇಲ್ಲಿ ತೆರೆಯಲಾಗಿತ್ತು, ಆರ್ ಜೆ ಗೋಲ್ಡ್ ಅಂತ. ಈಗ 4 ವರ್ಷದಲ್ಲಿ ಇದನ್ನು ಸ್ವಲ್ಪ ದೊಡ್ಡದಾಗಿ ವಿಸ್ತೃತವಾಗಿ ಮಾಡಿ ವಿಸ್ತೃತ ಗೋಲ್ಡ್ ಶೋರೂಮ್ ಅನ್ನು ಇವತ್ತು ತಂಗಲ್ರವರು ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಥಮ ಗ್ರಾಹಕರಾಗಿ ಉಪ್ಪಿನಂಗಡಿಯ ಅಬೂಬಕರ್ ಚಾ ಅವರು ಇದ್ದಾರೆ. ತಂಗಲ್ರವರು ಅವರಿಗೆ ಪ್ರಥಮ ಶೋರೂಮ್ ಅನ್ನ ವಿಸ್ತೃತವಾಗಿ ಇಂದು ಮತ್ತೆ ಉದ್ಘಾಟನೆಗೊಳಿಸಲಾಗಿದೆ. ಸೈಯದ್ ಕೇಸ್ ಆಚಕೋಯ ತಂಗಲ್ ಕುಂಬೋಲ್ರವರು, ಮಿತ್ತಬೇರು ಉಸ್ತಾದ ಕೆ ಪಿ ಇರ್ಷಾದ್ ದಾರಿಮಿ ಅವರು ಈಗಾಗಲೇ ಈ ಶೋರೂಮ್ ಅನ್ನ ಉದ್ಘಾಟಿಸಿ ದುವಾ ಆಶೀರ್ವಚನವನ್ನು ನೀಡಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಸಭಾ ವೇದಿಕೆಯಲ್ಲಿ ಗಣ್ಯರಿದ್ದಾರೆ, ಅವರನ್ನು ನಾನೀಗ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರಾಗಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ಪ್ರೀತಿಯ ಬೇಬಿಯನ್ನು ಶ್ರೀಯುತ ಬಿ ರಮಾನಾಥ್ ರೈಯವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಶಾಕಿರ್ ಅಲಕ್ಕೆ ಮಜಲ್ರವರು ಹೂ ನೀಡಿ ಸ್ವಾಗತಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಆತ್ಮೀಯರು ಆಗಿರುವಂತಹ ಪ್ರಕಾಶ್ ಶೆಟ್ಟಿ ತುಂಬೆಯವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ತಾನಾಜಿಯವರು ಅವರನ್ನು ಹೂ ನೀಡಿ ಸ್ವಾಗತಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ಬಂಟ್ವಾಳ ನಗರಸಭೆಯ ಸದಸ್ಯರು ಆತ್ಮೀಯರಾಗಿರುವಂತಹ ಮೋನಿಶಲಿಯವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಹಸನ್ರವರು ಅವರನ್ನು ಸ್ವಾಗತಿಸಬೇಕು ಅಂತೇಳಿ ವಿನಂತಿಸ್ತೇನೆ. ಹರ್ಷದ್ರವರು ಬಂಟ್ವಾಳ ನಗರಸಭೆಯ ಮತ್ತೋರ್ವ ಸದಸ್ಯರಾದಂತಹ ಇದ್ರಿಶ್ ಟಿ ಜೆ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ವಿನೋದ್ರವರು ಸ್ವಾಗತಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ.
ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆತ್ಮೀಯರಾಗಿರುವಂತಹ ಶ್ರೀಯುತ ಶಶಿಧರ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಆತ್ಮೀಯವಾಗಿ ರಜಾಕ್ ಹಾಜಿ ಅವರು ಸ್ವಾಗತಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಆಂಜೆ ಗೋಲ್ಡ್ ಅಂಡ್ ಡೈಮಂಡ್ಸ್ ನ ಮತ್ತೊಂದು ಶೋರೂಮ್ ವಿಟ್ಲದಲ್ಲಿದೆ, ರಾಜಧಾನಿ ಜ್ಯುವೆಲ್ಲರ್ಸ್ ಅಂತ ಅದರ ಹೆಸರು. ಅದು ಎಂಪೈರ್ ಮಾಲ್ ನ ಕಟ್ಟಡದಲ್ಲಿ ಕಾರ್ಯಾಚರಿಸ್ತಾ ಇದೆ. ಎಂಪೈರ್ ಮಾಲ್ ವಿಟ್ಲ ಇದರ ಮಾಲಕರಾದಂತಹ ಪೀಟರ್ ಲಸ್ರಾದು ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಯೂಸುಫ್ ರವರು ಅವರನ್ನು ಹೂ ನೀಡಿ ಸ್ವಾಗತಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸುಳ್ಯ ರಾಜಧಾನಿ ಜ್ಯುವೆಲ್ಲರ್ಸ್ನ ಮಾಲಕರಾದಂತಹ ಅಬ್ದುಲ್ ರಜಾಕ್ ಹಾಜಿ ಅವರಿದ್ದಾರೆ. ಹಾಗೆ ವಿಟ್ಲದ ಸಾಮಾಜಿಕ ಸಂಘಟಕರಾದಂತಹ ಶಾಕಿರ್ ಅಲಕ್ಕೆಮಜಲ್ರವರಿದ್ದಾರೆ, ಮುಬೀನ್ ವಿಟ್ಲಾರವರಿದ್ದಾರೆ. ಎಲ್ಲರನ್ನ ಇಲ್ಲಿ ಸೇರಿರುವಂಥ ಎಲ್ಲ ಗಣ್ಯರನ್ನ, ಅದೇ ರೀತಿ ಗ್ರಾಹಕರನ್ನ, ಇತಿಹಾಸಿಗಳನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ ನಮ್ಮ ಹಾಗೆ ಅನ್ವರ್ ಸುಳ್ಯರವರಿದ್ದಾರೆ, ಇವರೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈಗ ನಾವು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಇರುವಂತಹ ಮಾಜಿ ಸಚಿವರು ಶಾಸಕರು ಆಗಿದ್ದಂತಹ ಆತ್ಮೀಯರಾದ ರಮಾನಾಥ್ ರೈ ಅವರಿದ್ದಾರೆ. ಅವರು ಶುಭ ಹಾರೈಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ. ಆರ್ ಜಿ ಗೋಲ್ಡನ್ ಡೈಮಂಡ್ಸ್, ಇದು ಸ್ಥಳಾಂತರಗೊಂಡು ವಿಸ್ತೃತ ಕಟ್ಟಡದ ಈ ಒಂದು ಪ್ರಮುಖವಾದಂಥ ಜಾಗದಲ್ಲಿ ಆಧುನಿಕ ರೀತಿಯ ಶೋರೂಮ್ ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಸಭಾವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಶಶಿಧರ ಹೆಗ್ಡೆಯವರೇ, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು ಚಂದ್ರಪ್ರಕಾಶ್ ಶೆಟ್ಟರೆ, ಪುರಸಭೆ ಸದಸ್ಯರಾದ ಮನುಷ್ಯಾಲಿಯವರೇ, ಇದ್ರೀಶ್ ಅವರೇ, ಇರ್ಷಾದ್ರವರೇ, ಇದ್ರೀಶ್ ಕರೆಕ್ಟರ್, ಹಾಗೆಯೇ ಪೀಟರ್ ಲಸ್ರಾದ್ರವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧು ಮಿತ್ರರುಗಳೇ, ಸೈಯದ್ ಆಟ್ಕೋಯ ತಂಗಲ್ರವರು ಇಲ್ಲಿ ದಯಮಾಡಿಸಿ ದುವಾ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಶೋರೂಮನ್ನು ಉದ್ಘಾಟನೆ ಮಾಡಿದ್ದಾರೆ. ಮಿತ್ತಬೈಲ್ ಉಸ್ತಾದ್ರವರು ಅವ್ರ ಜೊತೆ ಇದ್ದರು. ಅವರ ಶುಭ ನುಡಿಗಳನ್ನು ಪ್ರಾರ್ಥನೆ ಮೂಲಕ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಿಂಗಾರಿಬೇಡಿಯ ಮಾಲಕರಾದಂಥ ಸುಲೇಮಾನ್ ಹಾಜಿಯವರು ಕೂಡ ವೇದಿಕೆಗೆ ಬಂದಿದ್ದಾರೆ. ಅವರನ್ನು ವಂದಿಸಿಕೊಂಡು ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗದೆ ಈ ಒಂದು ಬಂಗಾರದ ಮಲ್ಲಿಗೆ ನಿಮ್ಮ ಆಶೋತ್ತರದ ಪ್ರಕಾರ ಜನರ ಸಹಕಾರದೊಂದಿಗೆ ಇದು ಅತ್ಯಂತ ಉತ್ತಮವಾಗಿ ನಡೆಸಲಿಕ್ಕೆ ವಿಸ್ತೃತ ಕಟ್ಟಡದ ಮತ್ತು ಮಳಿಗೆಯ ಶುಭಾರಂಭದ ಈ ಒಂದು ಶುಭ ಸಂದರ್ಭ, ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಹಾಸಿರಾದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ಗಣ ಸರ್ಕಾರದ ಮಾಜಿ ಸಚಿವರು, ಅದೇ ರೀತಿ ಮಾಜಿ ಶಾಸಕರಾದ ಆತ್ಮೀಯರಾದಂಥ ರಮಾನಾಥ್ ರೈಯವರೇ, ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ಶಶಿಧರ ಹೆಗ್ಡೆಯವರೇ, ಅದೇ ರೀತಿ ಪುರಸಭೆಯ ಇದ್ದೀಶ್ರವರೇ, ಚಿಕ್ಕಮಗಳೂರು ಕಳಸದ ನಮ್ಮ ಆತ್ಮೀಯ ಮಿತ್ರರಾದ ಪ್ರಭಾಕರ್ರವರೇ, ರಾಜಧಾನಿ ಜ್ಯುವೆಲ್ಲರ್ಸ್ನ ವಿಟ್ಲದ ಮಳಿಗೆಯ ಪಾಲುದಾರರಾದ ಪೀಟರ್ರವರೇ,
ಅದೇ ರೀತಿ ಸಿಂಗಾರ್ ಬಿಡಿಯ ಮಾಲಕರಾದ ಸುಲೇಮಾನ್ ಸಾಹೇಬ್ರೆ, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಪ್ರೀತಿಯ ಗಣ್ಯರೇ ಸೇರಿದಂತೆ ಎಲ್ಲ ಪ್ರೀತಿಯ ಬಂಧು ಭಗಿನಿಯರೇ, ಇವತ್ತು ಆರ್ ಜಿ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಒಂದು ವಿಶ್ರಿತವಾಗಿ ಕಟ್ಟಡದಲ್ಲಿ ಮಳಿಗೆ ಆರಂಭವಾಗಿದೆ. ತಂಗಳದವರು ಈಗಾಗಲೇ ಶುಭ ಹಾರೈಕೆಯನ್ನು ಮಾಡಿ ಪ್ರಾರ್ಥನೆ ಮೂಲಕ ಮಳಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಮಳಿಗೆ ಯಶಸ್ವಿಯಾಗಿ ನಡೆಯುತ್ತದೆ ಅಂತ ನಮ್ಮೆಲ್ಲರ ಭರವಸೆ ಉಂಟು. ಯಾಕಂದರೆ ಅದೇ ರೀತಿ ಮಿತ್ತಬೈಲಿನ ಉತ್ಸಾದರು ಸಹ ಇದಕ್ಕೆ ಶುಭವನ್ನು ಹಾರೈಸ್ತಾರೆ. ಈ ಒಂದು ಬೆಳೆಯುತ್ತಿರುವ ಮೆಲ್ಕರು ಪ್ರದೇಶದಲ್ಲಿ ಇದು ಭಾಳಷ್ಟು ಯೋಗ್ಯ ರೀತಿಯಲ್ಲಿ ಈ ಒಂದು ಮಳಿಗೆ ಆರಂಭವಾಗಿದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮೆಲ್ಕರ್ ಡಿ ಸಿ ರೋಡಿಗಿಂತಲೂ ದೊಡ್ಡ ಪಟ್ಟಣವಾಗಿ ಬೆಳೆಯುವಂಥ ಸ್ಥಿತಿಯಲ್ಲಿ ಬೆಳೆಯುತ್ತದೆ. ಆದ್ದರಿಂದ ಈ ಪ್ರದೇಶಕ್ಕೆ ಅಗತ್ಯವಾಗಿಯೂ ಇಂಥ ಒಂದು ಮಳಿಗೆ ಅನುಕೂಲ ಅತಿ ಇತ್ತು ಅಂತ ನಾನು ಹೇಳಿಕೆ ಇಚ್ಛಿಸ್ತೇನೆ. ಆದ್ದರಿಂದ ಈ ಮಳಿಗೆಯ ಪ್ರಯೋಜನವನ್ನು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಡ್ಕೊಳ್ಳಲಿ ಮತ್ತು ಅದರ ಪಾಲುದಾರರಿಗೂ ಯಶಸ್ವಿಯಾಗಲಿ ಅಂತ ಹೇಳುತ್ತಾ ಈ ಒಂದು ಮಳಿಗೆಯಾಗಿ ನಾನು ಶುಭ ಹಾರೈಕೆಯನ್ನು ಮಾಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ವಂದಿಸ್ತೇನೆ. ಪಲ್ನ ಸದಸ್ಯರಾದಂಥ ಮೋನೀಶ್ ಅಲಿ ಅವರಿದ್ದಾರೆ, ಅವರು ಶುಭ ಹಾರೈಸಬೇಕು ಅಂತ ಹೇಳಿ ವಿನಂತಿಸ್ತೇವೆ. ಆರ್ ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇದರ ಶುಭ ಸಮಾರಂಭಗಳಿಗೆ ವೇದಿಕೆಯಲ್ಲಿರುವಂತಹ ನಮ್ಮ ಆತ್ಮೀಯರು ಆದಂತಹ ಮಾಜಿ ಸಚಿವರಾದಂತಹ ಶ್ರೀ ಬಿ ರಮಣತ್ರಯ್ಯ ಅವರೇ, ಅದೇ ರೀತಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಚಂದ್ರಪ್ರಕಾಶ್ ಶೆಟ್ಟಿ ಅವರೇ, ಅದೇ ರೀತಿ ನನ್ನ ಆತ್ಮೀಯರು ಪುರಸಭಾ ಸದಸ್ಯರಾದಂತಹ ಇದ್ರೀಸ್ ಬಿಜಯ್ ಅವರೇ, ಮಾಜಿ ಮೇಯರ್ ಆದಂತಹ ಶಶಿಧರ್ ಹೆಗಡೆ ಅವರೇ, ಪೀಟರ್ ಅವರೇ, ಸುಲೇಮಾನಾಜಿ ಅವರೇ, ಪ್ರಭಾಕರ್ ಅವರೇ ಮತ್ತು ಇಲ್ಲಿ ಸೇರಿದಂತಹ ನನ್ನ ಆತ್ಮೀಯ ಬಂಧು ಮಿತ್ರರೇ, ಅಸ್ಸಲಾಮು ಅಲೈಕುಮ್ ವರಹ್ಮತುಲ್ಲಾಹಿ ವಬರಕಾತು. ಈ ಒಂದು ಶುಭ ಗಳಿಗೆ ಅಂದರೆ ಸುಮಾರು 18 ವರ್ಷಗಳಿಂದ ಆರ್ ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಜನರ ಮುಂದೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ 8 ಮಳಿಗೆಗಳಿದೆ ಅಂತ ಹೇಳಿದರೆ ಜನರು ಗ್ರಾಹಕರು ಇವರನ್ನು ಒಪ್ಪಿಕೊಂಡಿದ್ದಾರೆ ಎಂದು ಇದರ ನಾವು ಭಾವಿಸಬೇಕಾದಂಥ ಒಂದು ಸನ್ನಿವೇಶ. 2018 400 ಸ್ಕ್ವೇರ್ ಫೀಟ್ ಮಳಿಗೆಯನ್ನು ಇವಾಗ ಅದನ್ನು ರಿನಿವೇಷನ್ ಮಾಡಿ 1200 ಸ್ಕ್ವೇರ್ ಫೀಟ್ ಮಳಿಗೆ ಮಾಡಿದ್ದಾರೆ ಅಂತ ಹೇಳಿದರೆ ಇವರ ಪಾರದರ್ಶಕತೆ ಮತ್ತು ಜನರ ಒಪ್ಪಿಗೆ ನೀಡಿದ್ದಾರೆ ಅಂತ ಹೇಳುವಂಥದ್ದು ಕೂಡ ನಾವು ಯೋಚಿಸಬೇಕಾದಂಥದ್ದು. ವ್ಯಾಪಾರ ಅಂದರೆ ಈಗ ಜಾತಿ ಧರ್ಮ ನೋಡಿ ಮಾಡುವಂಥ ಒಂದು ಪರಿಸ್ಥಿತಿಗೆ ನಮ್ಮ ಸಮಾಜ ಮುಟ್ಟಿದೆ. ಇದನ್ನೆಲ್ಲ ಮೀರಿ ನಾವು ಆದ್ಯ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ನೋಡಿದರೆ ಬಹುಶಃ ಎಲ್ಲ ಜಾತಿ ಧರ್ಮದವರು ಕೂಡ ಇದರ ಪಾಲುದಾರರಾಗಿದ್ದಾರೆ ಅಂತ ಹೇಳುವಂಥದ್ದು ಕೂಡ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಆದ್ಯ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ನೀಡ್ತಾ ಇದೆ. ಇಂಥ ಒಂದು ಸುಸಂದರ್ಭದಲ್ಲಿ ಒಂದು ಉತ್ತಮವಾಗಿ ಇನ್ನೂ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ದೇಶದಾದ್ಯಂತ ಆರ್ ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಬೆಳೆಯಲಿ ಎಂದು ಆಶಿಸುತ್ತಾ ಈ ಒಂದು ಸಂದರ್ಭಕ್ಕಾಗಿ ಅವಕಾಶಕ್ಕೆ ನೀಡಿದ್ದಕ್ಕಾಗಿ ಧನ್ಯವಾದ ನೀಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾನು ಮಾಡ್ತೇನೆ. ಇಲ್ಲಿ ಆರ್ ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇದರ ಪುನರ್ ನಿರ್ಮಾಣದ ಉದ್ಘಾಟನಾ ಕಾರ್ಯಕ್ರಮ ಈಗಾಗಲೇ ಧರ್ಮಗುರುಗಳ ಆಶೀರ್ವಾದದೊಂದಿಗೆ ಉದ್ಘಾಟನೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು ಆದಂಥ ವೇದಿಕೆಯಲ್ಲಿರ್ತಕ್ಕಂಥ ಆತ್ಮೀಯರಾದಂಥ ಬಿ ರಮಣಾಥ್ ರೈಯವರೇ, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು ಮಿತ್ರರಾದಂಥ ಪ್ರಕಾಶ್ ಶೆಟ್ಟಿಯವರೇ, ಪುರಸಭೆಯ ಸದಸ್ಯರಾದಂಥ ಮೋನೀಶ್ ಅಲಿ ಅವರೇ, ಇದ್ರಾಸ್ ಪಿಜಿಯವರೇ, ಸುಲೇಮಾನ್ರವರೇ, ನಮ್ಮ ಚಿಕ್ಕಮಗಳೂರು ಕ್ಷೇತ್ರದ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂಥ ಪ್ರಭಾಕರ್ರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಂಧು ಭಗಿನಿಯರೇ, ಆರ್ ಜೆ ಗೋಲ್ಡ್ನ ಮಾಲಕರೇ ಮತ್ತು ಸಿಬ್ಬಂದಿಗಳೇ, ಭಾಳಷ್ಟು ಉತ್ತಮವಾದಂಥ ಒಂದು ಪ್ರಸ್ತುತ ಈ ಪ್ರದೇಶದಲ್ಲಿ
ಹಲವಾರು ವಸತಿ ಗೃಹಗಳು, ವಾಣಿಜ್ಯ ಸಂಕೀರ್ಣಗಳು ಒಟ್ಟಾರೆಯಾಗಿ ಬೆಳೆಯುತ್ತಿರುವಂಥ ಈ ಪ್ರದೇಶದಲ್ಲಿ ಪ್ರಸ್ತುತ ಆರ್ ಜೆ ಗೋಲ್ಡ್ ಡೈಮಂಡ್ಸ್ನವರು ಹಲವಾರು ವರ್ಷಗಳಿಂದ ತಮ್ಮ ಮಳಿಗೆಯನ್ನು ಹೊಂದಿದ್ದಾರೆ. ಮತ್ತು ಈ ಮಳಿಗೆ ಅಲ್ಲದೆ ಅವರ ಅನೇಕ ಶಾಖೆಗಳು ಆರ್ ಜೆ ಗೋಲ್ಡ್ನ ಮೂಲಕ ಬಂದಿದೆ. ಈ ಪ್ರದೇಶದಲ್ಲಿ ಗ್ರಾಹಕರು ಅವರ ವಿಶ್ವಾಸ ಮತ್ತು ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದಾಗಿ ಆರ್ ಜೆ ಗೋಲ್ಡ್ ಬೆಳೆಯುತ್ತಾ ಬಂದಿದೆ. ಇದು ಭಾಳಷ್ಟು ಮುಖ್ಯವಾದುದು. ಇಂಥ ವ್ಯವಹಾರದಲ್ಲಿ ಗ್ರಾಹಕರು ತಮ್ಮ ಪ್ರೋತ್ಸಾಹವನ್ನು ಕೊಟ್ಟರೆ ಮಾತ್ರ ಇಂಥ ಸಂಸ್ಥೆಗಳು ಬೆಳೀಲಿಕ್ಕೆ ಸಾಧ್ಯತೆ ಉಂಟು. ಒಂದು ರೀತಿಯಲ್ಲಿ ವಿಶ್ವಾಸ ಮತ್ತು ಪ್ರೋತ್ಸಾಹ, ಈ ಎರಡು ವಿಚಾರದಲ್ಲಿ ಆರ್ ಜೆ ಗೋಲ್ಡ್ ಈ ಪರಿಸರದಲ್ಲಿ ಅಲ್ಲದೆ ತಾವು ವ್ಯವಹಾರ ಮಾಡತಕ್ಕಂಥ ಎಲ್ಲ ಪ್ರದೇಶದಲ್ಲಿ ಉತ್ತಮವಾದ ಗ್ರಾಹಕರನ್ನು ಹೊಂದಿಕೊಂಡಿದೆ. ಪ್ರಸ್ತುತ ಮುಂದಿನ ದಿನಗಳಲ್ಲಿ ಆರ್ ಜೆ ಗೋಲ್ಡ್ ಈ ಪ್ರದೇಶದಲ್ಲಿ ಇನ್ನೂ ಹೆಚ್ಚು ಗ್ರಾಹಕರನ್ನು ಹೊಂದಿಕೊಂಡು ಯಶಸ್ವಿಯಾಗಿ ಬೆಳೆಯಲಿ ಎಂದು ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತೇನೆ. ನಾವು ಈಗಾಗಲೇ ಹೇಳಿದ ಹಾಗೆ ಆರ್ ಜೆ ಗೋಲ್ಡನ್ ಡೈಮಂಡ್ಸ್ನ ಉದ್ಘಾಟನೆಯ ಪ್ರಯುಕ್ತ ಲಕ್ಕಿ ಕೂಪನನ್ನು ಇಟ್ಟಿದ್ದೇವೆ. ಉದ್ಘಾಟನೆಯ ಸಂದರ್ಭದಲ್ಲಿ ಲಕ್ಕಿ ಕೂಪನಿಂದ ಪ್ರೈಸನ್ನು ತೆಗೆಯುವಂತಹ ಕಾರ್ಯಕ್ರಮ ಇದೆ. ಲಕ್ಕಿ ಬಾಕ್ಸಲ್ಲಿ ಹಲವಾರು ಕೂಪನ್ಗಳಿವೆ. ಇದರಲ್ಲಿ ಕೂಪನ್ ಇದ್ದ ಪ್ರಕಾರ ಇಲ್ಲಿ ಜನ ಜಂಗುಳಿ ಇರಬೇಕಿತ್ತು. ಆದರೆ ಕೆಲವೊಂದು ಜನ ಕೂಡ ಇಲ್ಲಿ ಕೂಪನ್ ಹಾಕಿದವರಿದ್ದಾರೆ. ಅವರಿಗಾಗಿ ಪ್ರಥಮ ಬಹುಮಾನ ಮಾತ್ರ, ಪ್ರಥಮ ಬಹುಮಾನ ಚಿನ್ನದ ಉಂಗುರ, ದ್ವಿತೀಯ ಬಹುಮಾನ ಚಿನ್ನದ ನಾಣ್ಯ ಹಾಗೂ 10 ಆಕರ್ಷಕ ಬಹುಮಾನಗಳಿದೆ. ಅದರಲ್ಲಿ ಪ್ರಥಮ ಬಹುಮಾನವನ್ನು ಮಾತ್ರ, ಚಿನ್ನದ ಉಂಗುರವನ್ನು ಇಲ್ಲಿ ಯಾರು ಉಪಸ್ಥಿತರಿರುತ್ತಾರೋ ಅವರನ್ನು ಆಯ್ಕೆ ಮಾಡುತ್ತೇವೆ. ಯಾರು ಉಪಸ್ಥಿತರು ಇಲ್ಲದೇ ಇರ್ತಾರೋ ಅವರಿಗೆ ಆ ಬಹುಮಾನ ಸಿಗುವುದಿಲ್ಲ. ಆದ್ದರಿಂದ ಇಲ್ಲಿ ಉಪಸ್ಥಿತರಿರುವವರಿಗೆ ಇರುವ ತನಕ ನಮ್ಮ ಶ್ರೀಯುತ ಬಿ ರಮಣತ್ರಯವರು ಈ ಕೂಪನ್ನು ತೆಗೀತಾರೆ. ತೆಗೆದು ಯಾರು ಪ್ರಥಮ ಬಹುಮಾನ ವಿಜೇತರಾಗ್ತಾರೆ ಅವರಿಗೆ ಇಲ್ಲಿ ಶ್ರೀಯುತ ರೈಯವರು ಬಹುಮಾನವನ್ನು ಕೂಡ ನೀಡ್ತಾರೆ. ದಯವಿಟ್ಟು ಯಾರೆಲ್ಲ ಕೂಪನ್ ಹಾಕಲಿಲ್ಲ ಅವರು ದಯವಿಟ್ಟು ಹಾಕಿ, ಹಾಕದೇ ಇರುವವರು ಹಾಕ್ಬೋದು. ಇಲ್ಲದಿದ್ದರೆ ನಾವೀಗ ನೇರವಾಗಿ ಡ್ರಾಗೆ ಹೋಗ್ತೇವೆ. ಈಗ ಪ್ರಥಮ ಬಹುಮಾನ ಚಿನ್ನದ ಉಂಗುರವನ್ನು ಮುಸ್ತಫಾ ರಂಗೇಲು ಮನೆ ಮೊಬೈಲ್ ಲಾಸ್ಟ್ 4 ನಂಬರ್ 4031 ಇದ್ದಾರ ಬನ್ನಿ. ಮೊಬೈಲ್ ನಂಬರ್ ಬನ್ನಿ. 8 4031 ಪ್ರಥಮ ಕೂಪನಲ್ಲೇ ರಮಣತ್ರಯವರು ವಿಜೇತರನ್ನು ಆಯ್ಕೆ ಮಾಡಿದ್ದಾರೆ. ಶ್ರೀಯುತ ಬಿ ರಮಣತ್ರಯವರಲ್ಲಿ ಒಂದು ವಿನಂತಿ, ಈ ಒಂದು ಸ್ಮರಣಿಕೆಯನ್ನ ತಾವು ದಯವಿಟ್ಟು ತಮ್ಮ ಕಾರಲ್ಲಿ ಪ್ರತಿನಿತ್ಯ ಉಪಯೋಗಿಸಬೇಕು, ನಿಮಗೆ ಉಪಯುಕ್ತವಾದಂತಹ ಒಂದು ಸ್ಮರಣಿಕೆ ಅಂತ ವಿನಂತಿಸ್ತಾ ಇದ್ದೀನಿ. ಹಾಗೆ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂತಹ ಪ್ರಕಾಶ್ ಶೆಟ್ಟಿ ಅವರಿಗೆ ಕೂಡ ತಾನಾಜಿ ಅವರು ಸ್ಮರಣಿಕೆಯನ್ನು ನೀಡಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ಬಂಟ್ವಾಳ ಪುರಸಭೆಯ ಸದಸ್ಯರಾದಂತಹ ಮುನೀಶ್ ಅಲಿ ಅವರಿಗೂ ಒಂದು ಸ್ಮರಣಿಕೆಯನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಾಗೆ ಬಂಟ್ವಾಳ ಪುರಸಭೆಯ ಮತ್ತೂರು ಸದಸ್ಯರಂತಹ ಇತ್ರಿಷಿ ಅವರಿದ್ದಾರೆ, ಅವರಿಗೂ ಒಂದು ಸ್ಮರಣೆ. ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿರುವಂತಹ ಶ್ರೀಯುತ ಶಶಿಧರ ಹೆಗ್ಡೆ ಅವರಿಗೂ ಒಂದು ಸ್ಮರಣಿಕೆಯನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಸಿಂಗಾರಿ ಬೀಡಿಯ ಮಾಲಕರಾದಂತಹ ಸುಲೈಮನ್ ಹಾಜಿ ನಾರ್ಷ ಅವರಿಗೂ ಒಂದು ಸ್ಮರಣಿಕೆಯನ್ನು ನೀಡಬೇಕು. ವಿಟ್ಲ ಎಂಪೈರ್ ಮಾಲ್ನ ಮಾಲಕರಾದಂತಹ ಪೀಟರ್ ಲಸ್ರದು, ಹಾಗೆ ಚಿಕ್ಕಮಗಳೂರು ಜಿಲ್ಲಾ ಅವರಿಗೂ ಒಂದು ಸ್ಮರಣಿಕೆ ನೀಡಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ಈಗ ಪ್ರಥಮ ಚಿನ್ನದ ಉಂಗುರವನ್ನು
ಶ್ರೀಯುತ ಬಿ ರಮಾನಾಥ್ ರೈಯವರು ಹಾಗೂ 10 ಆಕರ್ಷಕ ಬಹುಮಾನಗಳಿವೆ. ಇನ್ನು ಮುಂದೆ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ನಡೆದ ಬಳಿಕ ಅದರ ಸಹಕರಿಸಬೇಕು ಹೇಳಿ ಮಾತನಾಡಿ ಧನ್ಯವಾದವನ್ನು ಸಲ್ಲಿಸುತ್ತಾ ಭಾಗವಹಿಸಿರುವಂತಹ ಎಲ್ಲ ಗ್ರಾಹಕರು ಮತ್ತು ವಿದೇಶಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಆರ್ಜೆಟೈ ಗೋಲ್ಡನ್ ಡೈಮಂಡ್ಸ್ ಇನ್ನಷ್ಟು ಉನ್ನತಿಗಿರಲಿ, ಇನ್ನಷ್ಟು ಬೆಳೆಯಲಿ ಅಂತ ಹೇಳಿ ಆಶಿಸುತ್ತಾ ನಮ್ಮ ಈ ಒಂದು ಸಭಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಮುಂದಿನ ಸಮಯದಲ್ಲಿ ನಾವು ಉಳಿದಂತಹ ಲಕ್ಕಿ ಡ್ರಾವನ್ನು ನೆರವೇರಿಸುತ್ತಿದ್ದೇವೆ, ಅದು ಶೋರೂಮ್ನಲ್ಲಿ ನಡೆಯಲಿಕ್ಕಿದೆ. ಧನ್ಯವಾದ. ಉಚಿತ ಪ್ರಥಮ ಬಹುಮಾನವನ್ನು ಈಗಾಗಲೇ ಸುಳ್ಳಿ ಇದರ ಮುಖ್ಯಸ್ಥರಾದಂತಹ ಅಬ್ದುಲ್ ರಜಾಕ್ ಹಾಜಿ ಅವರಿದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ ಹಾಗೆ ಮತ್ತೋರ್ವ ಮಿತ್ರರಾದಂತಹ ಶಕೀರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಆರ್ ಜೆ ಗೋಲ್ಡನ್ ಡೈಮಂಡ್ನ ಮಾಲಕರಾದಂತಹ ತಾನಾಜಿ ಅವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈಗ ಮೊದಲನೆಯದಾಗಿ 10 ಆಕರ್ಷಕ ಬಹುಮಾನಗಳನ್ನು ತೆಗೆಯುತ್ತೇವೆ, ಆ ನಂತರ ದ್ವಿತೀಯ ಬಹುಮಾನ ಗೋಲ್ಡ್ ಕಾಯಿನ್, 11ನೇ ಲಕ್ಕಿ ಡ್ರಾ ಗೋಲ್ಡ್ ಕಾಯಿನ್, ಯಾರು 10 ಆಕರ್ಷಕ ಬಹುಮಾನ ವಿಜೇತರು ಅಂತ ಹೇಳಿ ಈಗ ನೋಡುವ. ಕೊನೆಗೆ ದ್ವಿತೀಯ ಬಹುಮಾನ ಗೋಲ್ಡ್ ಕಾಯಿನ್ ಯಾರಿಗೆ ಇಲ್ಲಿ ಇದ್ದವರಿಗೆ ವಿಜೇತರಾಗುತ್ತಾರೆ ಅಂತ ನೋಡೋಣ. ನಿಮಿಷ ಒಂದು ಇಲ್ಲಿ ನಮ್ಮ ರಜಾಕ್ ಹಾಜಿಯವರು ಒಂದು ಕೂಪನ್ ಅನ್ನು ತೆಗೀಬೇಕು, ಮಿಕ್ಸ್ ಮಾಡಬೇಕು, ಫುಲ್ ಮಿಕ್ಸ್ ಮಾಡಿಕೊಂಡು ರಜಾಕ್ ಹಾಜಿಯವರು ಒಂದು ಕೂಪನ್ ತೆಗೀತಾರೆ. ಇಲ್ಲಿ ಇದ್ದವರಿಗೆ ಆ ಬಹುಮಾನವನ್ನು ನೀಡಲಾಗುತ್ತೆ. 3 3 9 0 ಇದ್ದಾರ ರಹೀಮ್ ನಂದ ಅವರ JBC ಲಾಸ್ಟ್ ಮೊಬೈಲ್ ನಂಬರ್ 453 ಹೆಸರು ಕೊಡಲಿಲ್ಲ ಇಲ್ಲಿ JBC ಅಂತ ಹಾಕಿದೆ. ಓಕೆ ಬನ್ನಿ ಮೇಲೆ ಬನ್ನಿ. ಅರೆ ಅವರಿಗೀಗ ಬಹುಮಾನವನ್ನು ನೀಡಲಾಗುವುದು. ನಿಸಾರ್ ಕೊಳಕ್ಕೆ ಇದ್ದಾರ ನಿಸಾರ್ ಕೊಳಕ್ಕೆ ಸಿದ್ದಿಕ್ ಮೆಲ್ಕರ್ ಲಾಸ್ಟ್ ಮೊಬೈಲ್ ನಂಬರ್ 627 ಇದ್ದಾರ ಸಿದ್ದಿಕ್ ನೆಕ್ಸ್ಟ್ ನಿಸಾರ್ ಫಾರಿಶ್ ಆಲಡ್ಕ ಬಾಣೆಮಂಗಳೂರು ಲಾಸ್ಟ್ ಮೊಬೈಲ್ ನಂಬರ್ 2452 ಫಾರಿಶ್. ಓಕೆ ನೆಕ್ಸ್ಟ್ ರುಕ್ಷಾನ ಮೂಲರಪಟ್ಟಣ ಲಾಸ್ಟ್ ಮೊಬೈಲ್ ನಂಬರ್ 893 ಇದ್ದಾರ ರುಕ್ಷಾನ ಹೇಳ ಎತ್ತರ ಮೊಬೈಲ್ ನಂಬರ್ ಹಾ. ಓಕೆ ತರ್ನ ನೆಕ್ಸ್ಟ್ ತರ್ನ ಒರಿ ಒರಿ ಫೈನ್ ಓಡ್ ಅಶ್ರಫ್ ಅರ್ಷದ್ ಅರ್ಷದ್. ಓಕೆ ನೆಕ್ಸ್ಟ್ ಬಹುಮಾನವನ್ನು ನಮ್ಮ ಅಬ್ಬಾಸ್ ಅಜಿಯವರು ತಿಂಗಳು ಜೊಹರಾ ಆಲಡ್ಕ ಲಾಸ್ಟ್ ಮೊಬೈಲ್ ನಂಬರ್ 416 ಜೊಹರ ಆಲಡ್ಕ ಇಲ್ಲ ಇಪ್ಪ ಸೆಕೆಂಡ್ ಪ್ರೈಸ್ ಗೋಲ್ಡ್ ಕಾಯಿನ್ ಆರ್ಕಿಟ್ರು ನೋಡ
ಸೆಕೆಂಡ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಗೋಲ್ಡ್ ಕಾಯಿನ್ ಕೂಡ ಉಂಡಂಗೆ ಅವ್ರಿಗೆ ಪ್ರೈಸ್ ಉಂಡು ರಿಯಾಜ್ ಲಾಸ್ಟ್ ನಂಬರ್ 763 ಪಡೆ ಅದನ್ನು ಇಪ್ಪಟ್ಟು ಬಂದದಿಲ್ಲ ರಿಯಾಜ್ ಅದೇ ಹೇಳಲ್ಲಿ ಮೊಬೈಲ್ ನಂಬರ್ ಸೇಮ್ ಅಲ್ಲಿ ನಿಪಾಟ್ ತಂದಿದೆ ಸಮಾಜ ಶಫೀಕ್ ಆಲಂಕ ಲಾಸ್ಟ್ ಮೊಬೈಲ್ ನಂಬರ್ 457 ಉಂಡ ಸೆಕೆಂಡ್ ಪ್ರೈಸ್ ಗೋಲ್ಡ್ ಕಾಯಿನ್ ಶಫೀಕ್ ಆಲಂಕ ಇಲ್ಲ ಓಕೆ ನೆಕ್ಸ್ಟ್ ನೂರು ನಿಸಾ ಲಾಸ್ಟ್ ನಂಬರ್ 893 ಉಂಡ ಸೆಕೆಂಡ್ ಪ್ರೈಸ್ ಗೋಲ್ಡ್ ಕಾಯಿನ್ ನೀವು ಫುಲ್ ಮೊಬೈಲ್ ನಂಬರ್ ಇದ್ರೆ ಅಲ್ಲ ಅಲ್ಲ ಇದ್ರೆ ಉಂಡ ಅಂತ ಮೊಬೈಲ್ ಉಂಡ ಉಂಡ ಓಕೆ ಕೋಲಕಿ 9741993313 ಕೋಲಕಿ ಅಬ್ದುಲ್ ರಹಮಾನ್ ನಂದಾವರ ಜೆಸಿಬಿ ಜೆಬಿಸಿ ಹಾ ಬನ್ನಿ ಅಬ್ದುಲ್ ರಜಾಕ್ ಆಗಿ ಅವರು ಬಹುಮಾನ ನೀಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದಾರೆ ನಮ್ಮ ಫೋಟೋಗ್ರಾಫರ್ ಇಮ್ತಿಯಾಜ್ ಸಜಿಪ ಇಮ್ತಿಯಾಜ್ ಸಜಿಪ ಅವರಿಗೆ ನಮ್ಮ ಶಾಕಿರ್ ಅಲಕ್ಕೆ ಮೇಲೆ ಒಂದು ಪ್ರೈಸ್ ಕೊಡಬೇಕು ಅಬ್ದುಲ್ ರಹಮಾನ್ ಸಜೀಪ ಓಕೆ ತಸ್ಲೀಮ ತಸ್ಲೀಮ ಅಣ್ಣಾ ಮರಿಯಂ ರಿಯಾಸ್ ರಿಯಾಸ್ ಸಚ್ಚಿದಾನಂದ ಕಾಮತ್ ಮೆಲ್ಕರ್ ರುಕ್ಸಾನ ಮೂಲರಭಟ್ನ ರುಕ್ಸಾನ ಮೂಲರಭಟ್ನ ರೊಂಡು ಜನರಲ್ಲಿ ಇಲ್ಲಿ ಇದಕ್ಕೆ ಸೆಕೆಂಡ್ ಪ್ರೈಸ್ ಅಲ್ಲಿ ಕನ್ಫರ್ಮ್ ಆಗುತ್ತೆ
ಹಲೋ ಹಲೋ ಗಂಡು ಸಮಾಧಾನ ಪ್ರಭಾವ ನಡೆಸ್ತಾ ಇಲ್ಲ ಉಡನೆ ಖಾಲಿ ಆಗ ಗಂಡು ಉಳಿದು ಓಕೆ ಝೀರೋ ಒನ್ ಲಾಸ್ಟ್ ನಂಬರ್ ಉಂಡ ಹಾಲು ಉಂಡಾ ಇಲ್ಲಣ್ಣ ಬೇಡಿ ಬೇಡಿ ಎತ್ತನೇ ಮೊಬೈಲ್ ಅಣ್ಣ ಸರ್ಜಾಕಿಂಗ್ಟ್ರೆ ಶಾಫಿ ಆಲಡ್ಕ ಲಾಸ್ಟ್ ನಂಬರ್ 457 ಹಾ ನೆಕ್ಸ್ಟ್ ಮೊಹಮ್ಮದ್ ಅಶ್ರಫ್ ಆಲಡಿ ಉಂಡಾ ಉಂಡು ಹಾ ಮೊಹಮ್ಮದ್ ಅಶ್ರಫ್ ಆಲಡಿ ದೀಪಾಳದಿಂದ ದಿಚ್ಚಿಕೊಂಡು ಓಕೆ ಎಲ್ಲ ಪ್ರೈಸಸ್ ಖಾಲಿ ಸೆಕೆಂಡ್ ಪ್ರೈಸ್ ನೂರು ಗೋಗೋಡಿ ಗೋಲ್ಡ್ ಕಾಯಿನ್ ಅವಡೆ ಶಾಪ್ ಕೊಡ್ತೀನಿ ಪ್ರೈಸ್ ಶಾಪ್ ಓಕೆ